ಆಹಾ, ಶ್ರೀಕೃಷ್ಣ ಪರಮಾತ್ಮ ಹೇಳಿದ ಸ್ಥಳವೂ ಇದೆ. ಇಲ್ಲಿ ನನ್ನ ಜನ್ಮ ವೃತ್ತಾಂತವನ್ನು ತಿಳಿವೆ ಎಂದು ಹೇಳಿದರು. ಏ ಭಗವಾನ್ ಭಾಸ್ಕರ, ನನ್ನ ಸಂದೇಹವನ್ನು ಅಂಧಕಾರದಿಂದ ನೀಗಿಸುದೇವಾ. ಸಪ್ತಾಶ್ವರತ ಮಹಾರೂಢಂ ಪ್ರಚಂಡಂ ಕಶಪಾಲುಕಂ ಶ್ವೇತ ಪದ್ಮಹರಂ ದೇವಾ ತಂ ಸೂರ್ಯ ಪ್ರಣಮಾಯಹಂ ತಂ ಸೂರ್ಯ ಪ್ರಣಮಾಯಹಂ. ಹರಿಯಲಾಗದ ಘೋರ ಸಂದೇಹದಾಪ್ತಿಯೊಳ್ ಮುಳುಗಿದೆ. ಹರಿಯಲಾಗದ ಘೋರ ಸಂದೇಹದಾಪ್ತಿಯೊಳ್ ಮುಳುಗಿದೆ. ಮನದಿ ಮೂಡಿದ ಅಂಧಕಾರವ ಮನದಿ ಮೂಡಿದ ಅಂಧಕಾರವ ಬೆಳಗಿಸಿಂದು ಭಾಸ್ಕರ. ಹರಿಯಲಾಗದ ಘೋರ ಸಂದೇಹ ಬಂಧು ಬಾಂಧವರೆಂಬ ಪಾಶಕ್ಕೆ ನೊಂದು ಸಿಲುಕಿದೆ ನಿಂದು ತಾಪದೆ. ಬಂಧು ಬಾಂಧವರೆಂಬ ಪಾಶಕ್ಕೆ ನೊಂದು ಸಿಲುಕಿದೆ ನಿಂದು ತಾಪದೆ. ನೀಗಿಸೋ ಶೋಧನೆಯ ಕೈಯದೆ ನೀಗಿಸೋ ಶೋಧನೆಯ ಕೈಯದೆ ಶಾಂತಿ ನೀಡೋ ಶ್ಯಾಮಲಾಂಗ. ನೀಗಿಸೋ ಶೋಧನೆಯ ಕೈಯದೆ ಶಾಂತಿ ನೀಡೋ ಶ್ಯಾಮಲಾಂಗ. ಹರಿಯಲಾಗದ ಘೋರ ಸಂದೇಹ ಭಾಸ್ಕರ ಭಾಸ್ಕರ. ಓಂ ನಮೋ ಸೂರ್ಯದೇವಾಯ ನಮಃ. ಓಂ ನಮೋ ಸೂರ್ಯದೇವಾಯ ನಮಃ. ಓಂ ನಮೋ ಸೂರ್ಯದೇವಾಯ ನಮಃ. ಓಂ ನಮೋ ಸೂರ್ಯ. ಮಗು ಎಲ್ಲಿರ್ಬೇಕಂದ? ಮಗು ಕರ್ಣ, ಯಾರು ತಾಯಿ ನೀನು? ನನ್ನ ಏಕಾಗ್ರತೆಯನ್ನು ಯಾಕೆ ಭಂಗಪಡಿಸಿದೆ? ಕುಮಾರ, ನೀನು ಪೂಜಿಸುತ್ತಿರುವ ಸರ್ವ ಸಾಕ್ಷಿ ಸೂರ್ಯದೇವನ ಜ್ವಲಂತ ಪ್ರಭೆಯನ್ನು ನಿನಗೆ ಮೊದಲು ತೋರಿಸಿದ ಸ್ತ್ರೀಯಳು ನಾನೇ. ಈ ನಿರ್ಭಾಗ್ಯಳನ್ನು ಕುಂತಿ ಎಂದು ಕರೆಯುವರು. ಏನು ಹೇಳುತ್ತೀರಿ ತಾಯಿ? ನನಗೆ ಒಂದು ತಿಳಿಯದು. ಆದರೆ ನಿನ್ನ ಕಣ್ಗಳಿನ ಕರುಣಾದೃಷ್ಟಿಯು ನನ್ನ ಮನಸ್ಸಲ್ಲಿರುವ ಹಿಮವನ್ನು ಕರಗಿಸುತ್ತಿದೆ. ನಿನ್ನ ಧ್ವನಿಯು ನನ್ನ ಹೃದಯದಲ್ಲಿ ಮೆರೆಗೊಳ್ಳು ನನ್ನ ಚಿಕ್ಕಂದಿರ ನೆನಪುಗಳನ್ನು ಸ್ವೀಕರಿಸಿದೆ ತಾಯಿ. ಯಾರು ತಾಯಿ ನೀನು? ನಮ್ಮ ಇವರ ಸಂಬಂಧವಾದರೂ ಏನು ತಾಯಿ? ನನ್ನ ಜನ್ಮ ವೃತ್ತಾಂತನು ನೀನಾದರೂ ತಿಳಿಸಿಕೊಡುವೆ ತಾಯಿ. ಈ ನಿರ್ಭಾಗ್ಯಳನ್ನು ಕುಂತಿ ಎಂದು ಕರೆಯುವರು ಕಂದ. ಕುಂತಿ ಎಂದರೆ? ಹೌದು, ನಿನ್ನ ತಾಯಿ ಕುಂತಿ ನಾನೇ. ಅಮ್ಮ ಹಾಗೆ ಬಹುದಿನದ ಬಯಕೆ ಫಲಿಸಿತಮ್ಮ. ಅಮ್ಮ, ಬಹುದಿನದ ಬಯಕೆ ಫಲಿಸಿತಮ್ಮ. ಬಯಸಿದ ದರ್ಶನವೋ ಲಭಿಸಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ಕಂದ,
ತೋರದೆ ಕುವರನ ಪೊರೆದೆ ಅಮ್ಮ ಕರುಣೆಯ ತೋರದೆ ಕುವರನ ಪೊರೆದೆ ಎಂದಿಗೆ ಈ ಋಣವ ತೀರಿಸುವೇನಾ ಎಂದಿಗೆ ಈ ಋಣವ ತೀರಿಸುವೇನಾ ಜನಿಸಿದ ಮರುಕ್ಷಣವೇ ಅಮ್ಮ ಅಮ್ಮ ಜನಿಸಿದ ಮರುಕ್ಷಣವೇ ಜಲಕ್ಕೆ ಸೆದೆಯಂದೆ ಜನಿಸಿದ ಮರುಕ್ಷಣವೇ ಜಲಕ್ಕೆ ಸೆದೆಯಂದೆ ಮಗಮ ಮನಾಗ ಏನಂದನರಿಯೇ ಮಗಮ ಮನಾಗ ಏನಂದನರಿಯೇ ಬಹುದಿನದ ಬಯಕೆ ಫಲಿಸಿತಮ್ಮ ಬಯಸಿದ ದರ್ಶನವು ಲಭಿಸಿತಮ್ಮ ಬಹುದಿನದ ಬಯಕೆ ಫಲಿಸಿತಮ್ಮ ನಾ ಮಾಡಿದ ಅಪರಾಧ ಏನದು ತಾಯೇ ನಾ ಮಾಡಿದ ಅಪರಾಧ ಏನದು ತಾಯೇ ಅಕ್ಷವೈ ಮೆನಿಸಿ ಜೀವವ ಪೊರೆದೆ ಅಕ್ಷವೈ ಮೆನಿಸಿ ಜೀವವ ಪೊರೆದೆ ಮಗನೆಂಬ ಮಮಕಾರ ಅಮ್ಮ ಅಮ್ಮ ಮಗನೆಂಬ ಮಮಕಾರ ಬೇಕಿಲ್ಲ ತಾಯೇ ಅಮ್ಮ ಮಗನೆಂಬ ಮಮಕಾರ ಬೇಕಿಲ್ಲ ತಾಯೇ ಅಕ್ಷರವಾದೆ ನಿನಗೆ ಹುದೆ ಬರದೆ ಅಮ್ಮ ಐವರ ಮಾತೆ ನಿನಗೆ ಹುದೆ ಕೊರತೆ ಬಹುದಿನದ ಬಯಕೆ ಫಲಿಸಿತಮ್ಮ ಬಯಸಿದ ದರ್ಶನವು ಲಭಿಸಿತಮ್ಮ ಬಹುದಿನದ ಬಯಕೆ ಫಲಿಸಿತಮ್ಮ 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 ಕೀರ್ತಿಶಾಲಿ ಆಗು ಕದ್ದ ಕೀರ್ತಿಶಾಲಿ ಆಗು ಮಗನೇ ಅಮ್ಮ ನನ್ನದು ಎಂತ ಕೀರ್ತಿ ಅಮ್ಮ ಹುಟ್ಟಿದ ಕೂಡಲೇ ನನ್ನನ್ನು ಗಂಗಾ ನದಿಯಲ್ಲಿ ತೇಲಿ ಬಿಡಲು ನಾ ಮಾಡಿದ ಅಪರಾಧವಾದರೂ ಏನು ತಾಯಿ ಅಲ್ಲಿರುವ ಜಲಜಾತಗಳು ಈ ಪಾಪಿ ದೇಹವನ್ನು ತಿನ್ನದೇ ಬಿಟ್ಟು ಹೋಯಿತು ಅಮ್ಮ ಕಾಡಿನಲ್ಲಿರೋ ಕ್ರೂರ ಪ್ರಾಣಿಗಳೇ ತನ್ನ ಮರಿಗಳನ್ನು ಎಷ್ಟೋ ಪ್ರೀತಿಯಿಂದ ಸಾಕಿ ಸಲುಹುತ್ತವೆ ತಾಯಿ ಈ ಮನುಷ್ಯನಾದ ನಾನು ನಿನಗೆ ಮಾಡಿದ ದ್ರೋಹವಾದರೂ ಏನು ತಾಯಿ ಅಮ್ಮ ಇಡೀ ಪ್ರಪಂಚವೆಲ್ಲವೂ ನನ್ನನ್ನು ಸೂತ ನೀಚ ಹೀನಕೋಲೆದೆಂದು ಹೀಯಾಳಿಸುತ್ತಾನೆ ಇರುವಾಗ ಒಂದೇ ಒಂದು ಮಾತಿನಿಂದ ಸರಿಪಡಿಸಬಹುದಿದ್ದಲ್ಲ ತಾಯಿ ಯಾಕೆ ಸುಮ್ಮನಾದಮ್ಮ ಯಾಕೆ ನಿರ್ದಯಲಾದೆ ಹೋದರೆ ಹೋಗಲಿ ಬಿಡು ನೀನಾದರೂ ನನ್ನ ಹೆತ್ತ ತಾಯಿ ದೈವಕ್ಕಿಂತ ಸಮನಳು ನಿನ್ನನ್ನು ದ್ವೇಷಿಸಿದರೆ ಪರಮ ಪಾಪಿಯಾಗುವೆನಮ್ಮ ಪರಮ ಪಾಪಿಯಾಗುವೆ ಅಮ್ಮ ಇಷ್ಟು ದಿನಗಳೇ ಕಳೆದು ಹೋಯಿತು ಮಗನೆಂಬ ನೆನಪು ಬಂತಲ್ಲ ತಾಯಿ ಕರುಣೆ ತೋರಿದೆಯಲ್ಲ ಈ ಉಪಕಾರದ ಭಾರವನ್ನು ಹೇಗೆ ತೀರಿಸಲಿ ತಾಯಿ ಹೇಗೆ ತೀರಿಸಲಿ ಕುಮಾರ ಅಮ್ಮ ಕಂದ
ಪರಿತಪಿಸಿ ನಾ ಬಂದೆನು ಪರಿತಪಿಸಿ ನಾ ಬಂದೆನು ಕಂದ ಬಾರ ಕುಮಾರ ಹೌದು ಕಂದ ಹಡೆದೆನು ನಿನ್ನ ಮುನಿ ಮಂತ್ರದಿಂದ ಹಡೆದೆನು ನಿನ್ನ ಲೋಕಪವಾದಕ್ಕೆ ನದಿಯಲೆ ಸೆದೆನು ಹೌದು ಕಂದ ಲೋಕಪವಾದಕ್ಕೆ ನದಿಯಲೆ ಸೆದೆನು ಕಣ್ಣೀರಿನ ಮೊದಲೇನೊಂದು ಹೋಗಿರುವ ನನ್ನ ಮನಸ್ಸಿಗೆ ನಿನ್ನ ಮಾತುಗಳು ಶೂಲದಂತೆ ಹೆರಿಯುತ್ತಿರುವುದು. ಬಾಲ್ಯದಲ್ಲಿ ನಾನು ಮಾಡದ ಅಪಚಾರಕ್ಕಾಗಿ ನನ್ನ ಮನಸ್ಸಿನಲ್ಲಿ ಅದೆಷ್ಟು ನೊಂದು ಬೆಂದೆನು ಆ ಪರಮೇಶ್ವರನಿಗೆ ಗೊತ್ತು. ನೀನು ಬದುಕಿರುವ ವಿಚಾರವೇ ನನಗೆ ತಿಳಿದಿರಲಿಲ್ಲ. ಈಗ ತಾನೇ ಶ್ರೀಕೃಷ್ಣ ಪರಮಾತ್ಮನಂದ ಎಲ್ಲವನ್ನೂ ತಿಳಿದುಕೊಂಡೆ. ಎಷ್ಟು ದಿವಸಗಳು ನೀನು ಪಟ್ಟ ದುಃಖಕ್ಕೆಲ್ಲ ಕಾರಣ ನಾನೇ. ನನ್ನನ್ನು ಕ್ಷಮಿಸು ಕಂದ, ನನ್ನನ್ನು ಕ್ಷಮಿಸಯ್ಯ. ಅಮ್ಮ, ನೀನೀಗೆ ಮಾತನಾಡುವುದು ಬಾಲಕನಾದ ನನಗೆ ಶ್ರೇಯಸ್ಸಲ್ಲಮ್ಮ. ಅಮ್ಮ, ನಾನು ಹತಭಾಗನಮ್ಮ. ನನ್ನ ಕರ್ಮಕ್ಕೆ ನೀನೇನು ತಾನೇ ಮಾಡುವೆ ತಾಯಿ. ಅಮ್ಮ, ಆ ನಿನ್ನ ಪಾದ ಸೇವೆ ಮಾಡುತ್ತಿರೋ ಪಾಂಡವರೇ ಸೌಖ್ಯಶಾಲಿಗಳಮ್ಮ. ಆ ಭಾಗ್ಯ ಈ ಹತಭಾಗ್ಯನಾದ ಕರ್ಣನಿಗೆ ಎಲ್ಲಿಂದ ಬರಬೇಕು ತಾಯಿ? ಆದದ್ದು ಹಾಗೆ ಹೋಯಿತು. ಈಗಲಾದರೂ ನಿನ್ನ ಸಹೋದರಾದ ಪಾಂಡವರೊಡನೆ ಸೇರಿ ಸೌಖ್ಯವಾಗಿ ಬಾಳು. ವೈರಿಗಳಾದ ಕೌರವರೊಡನೆ ಸೇರಿ ಅವರಿಗೆ ಕೆಡಕನ್ನು ಹಾರೈಸಬೇಡ. ಸೌಭಾತ್ರ ದಾನ ಮಾಡು ಕರ್ಣ. ಅಮ್ಮ, ಇದೊಂದು ಮಾತನ್ನು ಬಿಟ್ಟು ಬೇರೆ ಏನಾದ್ರೂ ಹೇಳುತ್ತಾಯಿ? ಈ ನನ್ನ ಪ್ರಾಣವಿರೋ ತನಕ ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರೆ ತಾಯಿ, ಮಾಡಲಾರೆ. ಹಾಗಲ್ಲ ಮಗನೇ, ಹೆತ್ತ ತಾಯಿಯಾದ ಬಂದು ನಾನು ನಿನ್ನಲ್ಲಿ ಭಿಕ್ಷೆ ಬೇಡುತ್ತಿರುವೆ. ಪಾಂಡವರಲ್ಲಿ ಈ ವೈರವೇಕೆ? ಅವರನ್ನು ಉಳಿಸು ಕರ್ಣ. ಅಮ್ಮ, ನೀನಾದರೂ ವೀರಮಾತೆ, ನೀನೇ ಹೇಳು. ಪೊರೆದತನು ತೊರೆಯುವುದೇ? ಅಮ್ಮ, ಕೊಲೆ ಪಟ್ಟಗಿಂತಲೂ ಕೀಳಾಗುವೆನಮ್ಮ. ನಮ್ಮ ತಂದೆ ತಾತಂದಿರು ನರಕಕ್ಕೆ ಬೀಳದಿರುವರೆ, ನಾಳೆ ಹುಟ್ಟುವ ಮಕ್ಕಳು ಮೊಮ್ಮಕ್ಕಳು ಕರ್ಣನೆಂತ ನೀಚನೆಂದು ಶಾಪಿಸಿಕೊಳ್ಳದಿರುವರೆ. ಅಮ್ಮ, ಇಂಥ ಸನ್ನಿವೇಶದಲ್ಲಿ ವೀರ ಮಾತಾದೆ ನೀನೇ ನನಗೆ ಹಿತ ಭೋಜನ ನೀಡಬೇಕು ತಾಯಿ. ನಿಶ್ಚಯ ಕಂದ. ಆದರೆ ಪಾಂಡವರು ನಿನ್ನ ಬೆನ್ನಲ್ಲಿ ಬಿದ್ದ ಸಹೋದರರಲ್ಲವೇ?
ಅವರ ಕ್ಷೇಮವೇ ನಿನ್ನ ಕ್ಷೇಮವಲ್ಲವೇ? ನೀವು 6 ಜನ ಸೇರಿ ರಾಜ್ಯಭಾರವನ್ನು ಮಾಡುವುದು ನಾನು ನೋಡಿ ಸಂತೋಷ ಪಡಬಾರದೆ ಕಂದ? ಅಮ್ಮ, ಇದುವರೆಗೂ ನನಗೆ ಸಹೋದರ ಎಂಬ ಭಾವನೆ ನನ್ನಲ್ಲಿರಲಿಲ್ಲ ತಾಯಿ. ಇನ್ನ ಮೇಲಾದರೆ ಎಲ್ಲಿಂದ ಬರುವುದು ತಾಯಿ? ರವಿಕುಲ ತಿಲಕ ನಾನಲ್ಲ ತಾಯಿ, ರಾಜದ ಕಾಂಕ್ಷೆ ಎನಗೇಕೆ ಬಯಕೆ, ತೀರಿತಮ್ಮ ಇಂದಿಗೆ ಋಣಾನುಬಂಧ ಅಮ್ಮ ಜನನೇ ಜನನೇ. ರವಿಕುಲ ತಿಲಕ ನಾನಲ್ಲ ತಾಯೇ, ರವಿಕುಲ ತಿಲಕ ನಾನಲ್ಲ ತಾಯೇ, ರಾಜ್ಯದ ಕಾಂಕ್ಷೆ ನನಗೇಕೆ ಬಯಕೆ, ರಾಜ್ಯದ ಕಾಂಕ್ಷೆ ನನಗೇಕೆ ಬಯಕೆ, ರವಿಕುಲ ತಿಲಕ ನಾನಲ್ಲ ತಾಯೇ. ಅಮ್ಮ, ಗಂಗೆಯ ದಡದಲ್ಲಿ ಜನ್ಮವ ನೀಡಿದೆ ಅಮ್ಮ, ಗಂಗೆಯ ದಡದಲ್ಲಿ ಜನ್ಮವ ನೀಡಿದೆ, ಬೆಳೆಸುವ ಕೈಯೋಳು ಜಲಕ್ಕೆ ಸೆದೆ ಅಂದೆ ಅಮ್ಮ, ಬೆಳೆಸುವ ಕೈಯೋಳು ಜಲಕ್ಕೆ ಸೆದೆ ಎಂದೆ, ತೇಲುತ್ತಾ ಮುಳುಗುತ್ತಾ ಪಾಪಿಯ ದೇಹ, ತೇಲುತ್ತಾ ಮುಳುಗುತ್ತಾ ಪಾಪಿಯ ದೇಹ, ದಡವನು ಸೇರಿ ನಾಗೆದ್ದೆ ತಾಯಿ ಅಮ್ಮ, ದಡವನು ಸೇರಿ ನಾಗೆದ್ದೆ ತಾಯೇ, ರವಿಕುಲ ತಿಲಕ ನಾನಲ್ಲ ತಾಯೇ. ರಾಜ್ಯದ ಕಾಂಕ್ಷೆ ನನಗೇಕೆ ಬಯಕೆ, ರವಿಕುಲ ತಿಲಕ ನಾನಲ್ಲ ತಾಯೇ. ಅಮ್ಮ, ಅಮ್ಮ ಜನನೇ. ಅಮ್ಮ, ಶ್ರೀಕೃಷ್ಣ ಪರಮಾತ್ಮನು ಪಾಂಡವರ ಪ್ರಾಣ ತನ್ನ ಪ್ರಾಣವೆಂದು ಹೇಳಿರುವಾಗ ಆ ಪ್ರಾಣಗಳಿಗೆ ಎಲ್ಲಿಂದ ತಾನೇ ಭಯ ಬರುವುದು ತಾಯಿ? ಚಿಂತಿಸಬೇಡ ತಾಯಿ. ಹಾಗಲ್ಲ ಮಗನೇ, ಲೋಕೈಕ ವೀರನಾದ ನೀನು ಆ ದುರ್ಯೋಧನೊಡನೆ ಸೇರಿ ಯುದ್ಧವನ್ನು ಪ್ರಾರಂಭಿಸುತ್ತಿರುವಾಗ ನಾನು ತಾನೇ ಭಯ ಪಡದೆ ಹೇಗಿರಲಿ? ಅವರೊಡನೆ ಕೂಡಿ ಬಾಳಲು ನಿನಗಿಷ್ಟವಿಲ್ಲದ ಪಕ್ಷದಲ್ಲಿ ನೀನು ಯುದ್ಧದಲ್ಲಿ ಆದ್ರೂ ಪರಾನ್ಮುಖನಾಗುವೆಯಾ? ಅಮ್ಮ, ಈ ಕಣ್ಣನಂತಹ ನೀಚನಲ್ಲಮ್ಮ, ಈ ನನ್ನ ಪೌರುಷವಿರ ತನಕ ನನ್ನ ಸ್ವಾಮಿಗಾಗಿ ಹೋರಾಡುವೆನು ಅಮ್ಮ. ಆತನಲ್ಲಿ ನನ್ನಲ್ಲಿರುವ ವಿಶಾಲವನ್ನು ನೀನೇನು ಬಲ್ಲೆ ತಾಯಿ. ಇಡೀ ಪ್ರಪಂಚವೆಲ್ಲವೂ ನನ್ನನ್ನು ದೂರಿ ಬಿಟ್ಟಾಗ ತುಂಬಾ ಮನನೆಯಿಂದ ಸಲ್ಲಿದಲ್ಲವೇ? ಈ ಕುಲಹೀನನನ್ನು ಉದ್ಧಾರ ಮಾಡಲಿಲ್ಲವೇ? ತನ್ನ ಪ್ರಾಣದಂತೆ ಹೃದಯದ ಸಕಲಂತೆ ನನ್ನನ್ನು ನೋಡಿಕೊಂಡಿದ್ದಾಗ ಆತ ನನ್ನನ್ನೇ ನಂಬಿ ಯುದ್ಧವನ್ನು ಮೂಡಿರುವಾಗ ಆತನು ತರುವುದು ಧರ್ಮವೇ ತಾಯಿ? ಸರ್ವತ್ತಾಗಲ ತಾಯಿ, ಸರ್ವತ್ತಾಗಲಾರದು. ನಾನು ಪರಮುಖನಾಗಲಾರೆ.
ನಿನಗಿನ್ನು ನಾನು ಹೆಚ್ಚಿಗೆ ತೊಂದರೆ ಕೊಡಲಾರೆ. ಆದರೆ ನಾಳಿನ ಭಯಂಕರವಾದ ಯುದ್ಧದಲ್ಲಿ ಪಾಂಡವರೇನಾದ್ರೂ ನಿನ್ನ ಕೈಗೆ ಸಿಕ್ಕಿದರೆ ಅವರನ್ನು ಮಾತ್ರ ಕೊಲ್ಲಬೇಡ, ಅಮ್ಮ. ಅವರನ್ನು ಉಳಿಸಯ್ಯ. ಅಮ್ಮ, ಯಾರನ್ನು ಬೇಕಾದರೆ ಉಳಿಸುವೆ, ಆದರೆ ನನ್ನ ಪರಮ ವೈರಿಯಾದ ಅರ್ಜುನನ್ನು ಮಾತ್ರ ಉಳಿಸಲಾರೆ ತಾಯಿ. ಹೌದು ತಾಯಿ, ಆತನು ನನಗೆ ಯುದ್ಧ ಮಾಡೋದು ನನ್ನ ಸ್ವಾಮಿ ಕಂಡು ಖುಷಿ ಪಟ್ಟಾಗ ಆಗ ಈ ಜನ್ಮಕ್ಕೆ ಸಾರ್ಥಕವಾಗಿದೆ. ಅಮ್ಮ, ಪ್ರಪಂಚದಲ್ಲಿ ನಮ್ಮಿಬ್ಬರಿಗೆ ಒಬ್ಬರಿಗೆ ಮಾತ್ರ ಸ್ಥಳವಿರುವುದು ತಾಯಿ. ನನ್ನಿಂದ ಅರ್ಜುನನೇ ಮೃತಪಟ್ಟರು, ಅರ್ಜುನಿಂದ ನಾನೇ ಮೃತಪಟ್ಟರು. ನಿನ್ಗೆ 5 ಜನ ಮಕ್ಕಳು ಉದಯ ಉಳಿದು ತಾಯಿ. ಯಾಕಮ್ಮ ಚಿಂತಿಸುತ್ತೀಯ ತಾಯಿ? ಅರ್ಜುನನ ಮೇಲೆ ನಿನಗಿಷ್ಟೊಂದು ವೈರವೇಕೆ ಕಂದ? ಅರ್ಜುನನ ಮೇಲೆ ನಿನಗಿಷ್ಟೊಂದು ವೈರಬೇಕಪ್ಪ. ಆಯ್ತು, ಹೋಗಲಿ ಬಿಡು. ಆದರೆ ಕಟ್ಟ ಕಡೆಯದಾದ ನನ್ನದೊಂದೇ ಒಂದು ಮಾತನ್ನಾದ್ರೂ ನೀನು ನಡೆಸಿಕೊಡುವೆಯಾ? ಅದೇನು ಹೇಳುತ್ತಾಯಿ? ಸತ್ಯವಾಗಿ ನಡೆಸಿಕೊಡುವೆಯಾ ಮಗನೇ? ಅಮ್ಮ, ಈ ಕಣ್ಣ ನಿನ್ನ ಒಂದು ಮಾತು ನಡೆಸಕಾರದ ಪಾಪೆ ಎಂದು ತಿಳಿದೆಯಾ? ನುಡಿದರೈ ಸಂಸಲಾಗದ ಕಡುಕೂಣತೆ ಸೂರ್ಯ ತನುಜೌ ಬಿಡು ಬಿಡು ಚಿಂತೆಯ ಮಾತೆ, ಬಿಡು ಬಿಡು ಚಿಂತೆಯ ಮಾತೆ, ನಡೆಸುವೆ ನಮ್ಮ ಧರ್ಮ ಜನಾಣೆ, ಮರ್ಪಿತ ನಾಣೆ, ನಿನ್ನಯ ಪಾದದಾಣೆ ಜನನೇ. ಹಾಗಾದ್ರೆ ಕೇಳು ಕುಮಾರ, ಈ ಜಗತ್ತಿನಲ್ಲಿ ಆಯುಷ್ಯಿದ್ದವರು ಎಲ್ಲಿಯಾದರೂ ಬದುಕಿಕೊಳ್ಳು, ಈ ಹೆತ್ತ ಒಟ್ಟಿಗೂ ಅದೇ ಸಂತೋಷ. ಆದ್ರೆ ನಾಳಿನ ಭಯಂಕರವಾದ ಯುದ್ಧದಲ್ಲಿ ನೀನು ನಾಳಿನ ಭಯಂಕರವಾದ ಯುದ್ಧದಲ್ಲಿ ನೀನು ತೊಟ್ಟ ಬಾಣವ ತೊಡುವುದಿಲ್ಲ ವಿರುದ್ಧ. ತೊಟ್ಟ ಬಾಣವ ತೊಡುವುದಿಲ್ಲ ವಿರುದ್ಧ. ದಿಟ್ಟತೆ ನದಿ ಬೇರ್ದಟನೆ ಹೋಗುವೆ, ದಿಟ್ಟತೆ ನದಿ ಬೇರ್ದಟನೆ ಹೋಗುವೆ. ಕುವರನಿ ಕೇಳು ಪರಮದಯಾಳು, ರಣದುಳು ಶರಗಳ ಭರದಲ್ಲಿ ಬಿಡು ನೀ. ಕರ್ಣ ಮಗನೇ ಗಂಧ, ನಾಳಿನ ಭಯಂಕರವಾದ ಯುದ್ಧದಲ್ಲಿ ನೀನು ನಾಳಿನ ಭಯಂಕರವಾದ ಯುದ್ಧದಲ್ಲಿ ನೀನು ಒಮ್ಮೆ ತೊಟ್ಟ ಬಾಣವನ್ನು ಪುನಃ ತೊಡಬಾರದು ಕಂದ. ಈಗಲೀಗ ನೀನು ಕೆಟ್ಟೆ. ಅಷ್ಟ ದಿಕ್ಪಾಲಕರೇ, ಮನ ಮುನಿಗಳೇ, ನೀವೇ ನನ್ನ ಸ್ವಾಮಿಯನ್ನು ಕಾಪಾಡಬೇಕು. ಹಾ, ಇಂದ್ರನು ಮೋಸದಿಂದ ನನ್ನ ವಜ್ರದ ಕವಚವನ್ನೇ ಅಪಹರಿಸಿದನು. ಅದಕ್ಕನುಸಾರವಾಗಿ ವಿದುರನು ಶ್ರೇಷ್ಠವಾದ ಬಿಲ್ಲನ್ನೇ ಮುರಿದು ಬಿಸಾಡಿದೆನು. ಶ್ರೀಕೃಷ್ಣ ಪರಮಾತ್ಮನು ನನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ನನ್ನ ಹೃದಯದ ಸ್ಥೈರ್ಯವನ್ನೇ ಕಿತ್ತಿಕೊಂಡನು. ಈಗ ಎತ್ತ ತಾಯಿ, ನೀನು ತೊಟ್ಟ ಬಾಣವನ್ನು ಪುನಃ ತೊಡಬಾರದೆಂದು ಆಜ್ಞೆ ಪಡೆದೆವಲ್ಲ. ಇರಲಿ ಇರಲಿ, ಪ್ರಪಂಚ ದೈವ ಎಲ್ಲ ಸಂಚು ಮಾಡುತ್ತಿದೆ, ಮಾಡಲಿ. ಈ ನನ್ನ ಜೀವವಿರೋ ತನಕ ನನ್ನ ಸ್ವಾಮಿಗಾಗಿಯೇ ಹೋರಾಡುವೆನು. ಉಳಿದಿದ್ದು ದೈವ ಇಚ್ಛೆ. ಅಮ್ಮ, ಶ್ರೀಕೃಷ್ಣನ ಕುಟಿಲೋಪಾಯ ಫಲಿಸಿತು ತಾಯಿ. ನಮಗೆ ಜಯವಿಲ್ಲ ತಾಯಿ, ನಮಗೆ ಜಯವಿಲ್ಲ. ನೀನಿನ್ನು ಹೊರಡು ತಾಯಿ. ನಿನ್ನ ಮಾತಿನಲ್ಲಿ ಸಂದೇಹವಿಲ್ಲ ತಾನೆ? ಅಮ್ಮ, ಇನ್ನೂ ನಿನ್ನ ಮಗನ ಮೇಲೆ ಸಂದೇಹ ಪಡುವೆ ತಾಯಿ. ಹೇಳುವೆನು ಕೇಳು. ಎತ್ತ ಕರುಳಿನ ಬಾಧೆಯನ ಬಲ್ಲೆ, ಸತ್ಯ ಸಾಕ್ಷಿ ಧರ್ಮವನ ಬಿಡಲೊಲ್ಲೆ, ಕಟ್ಟ ಕಡೆಯೋಳ್ ಕರ್ಮದಾರಿಗೆ ಕಾಲಿಡಲೊಲ್ಲೆ. ಇದೋ ಕೊಡುವೆಯ ಭಾಷೆಯನು ಬಿಡು
ಚಿಂತೆಯನು ಜನನೇ ಜನನೇ. ಸಂದೇಹವ ಬಿಡುವಮ್ಮ, ಈ ಕರ್ಣನ ಭಾಷೆ ಕೇಳಮ್ಮ, ಸಂದೇಹವ ಬಿಡುವಮ್ಮ. ಅಮ್ಮ ಹಿಡಿಯುವುದೊಂದೇ ಬಾಣದ ಗುರಿಯು, ಕೊಡುವುದಿಲ್ಲ ನಾ ಮತ್ತೊಂದ. ಹಿಡಿಯುವುದೊಂದೇ ಬಾಣದ ಗುರಿಯು, ತೊಡುವುದಿಲ್ಲ ನಾ ಮತ್ತೊಂದ. ಮುಗಿಲೇ ಇಳಿದು ಬರಲೇ, ಧರೆಯನ್ನಿಳಿದು ನಿಲ್ಲಲೇ, ಮುಗಿಲೇ ಇಳಿದು ಬರಲೇ, ಧರೆಯನ್ನಿಳಿದು ಇಳಲೇ. ನಾಣ ತಪ್ಪೆನಮ್ಮ, ನಿನ್ನಾಣ ಸತ್ಯವಮ್ಮ, ಬಿಡು ಚಿಂತೆಯ ಜನನೇ. ಅಮ್ಮ, ನಿಮ್ಮ ಸಂತೋಷವಿದ್ದಂತಾಗಲಿ ತಾಯಿ, ನೀನಿನ್ನು ಹೊರಡುತ್ತಾಯಿ. ಅಮ್ಮ ಅಮ್ಮ, ಏನು ಇಲ್ಲಿ ಕಂದ? ಸ್ವಲ್ಪ ಬರುವೆ ತಾಯಿ. ಏನು ಕಂದ? ಅಮ್ಮ, ಈ ಮಗನಾದ ನನ್ನೊಂದು ಮಾತನ್ನು ನಡೆಸಿಕೊಡುವೆ ತಾಯಿ. ಅದೇನು ಹೇಳಿ, ನಡೆಸಿಕೊಡುತ್ತೇನೆ, ಹೇಳು ಕಂದ. ಅಮ್ಮ, ಆ ನಾಳೆ ಯುದ್ಧ ಮುಗಿಯೋ ತನಕ ನಾನಿನ್ನ ಮಗನೆಂಬ ವಿಚಾರವು ಯಾರ ಬಳಿಯೂ ಹೇಳಬಾರದು. ಕುಮಾರ, ದೈವವಶಾತ್ ನಾನೇನಾದರೂ ಯುದ್ಧದಲ್ಲಿ ಮಡಿದರೆ ಸತ್ಯಸಂಧನಾದ ಧರ್ಮರಾಯನ ಕೈಯಲ್ಲಿ ನನ್ನ ಉತ್ತಿರ ಕ್ರಿಯೆಯನ್ನು ಮಾಡಿಸಬೇಕು ತಾಯಿ, ಮಾಡಿಸಬೇಕು. ಇದೆಂತಹ ಸಂಕಟ ಮಗನೇ, ಇದೆಂತಹ ಸಂಕಟ. ಇಂತಹ ಸಂಕಟ ನಾಶಗಳಿಂದಲೇ ಸರ್ವ ಸಾಮ್ರಾಜ್ಯ ಉಳಿಯುವುದಾದರೆ ಅಂತಹ ಸಾಮ್ರಾಜ್ಯವೇ ಪ್ರಪಂಚದಲ್ಲಿ ಇಲ್ಲದಂತೆ ನಾಶವಾಗಿ ಹೋಗಲಿ ಕಂದ, ನಾಶವಾಗಿ ಹೋಗಲಿ. ಈ ಪ್ರಪಂಚದಲ್ಲಿ ದೈವಾನುಗ್ರಹ ಮರಳಿ ಹೋಗುವೆಯ ಮರೆತು ಮರೆಯಾಗುವೆಯ. ಎತ್ತವಳೆದೆಯ ಹಾಲಿನ ಋಣವ, ಎತ್ತವಳೆದೆಯ ಹಾಲಿನ ಋಣವ ತೀರಿಸಲೆಂದೇ ಬಂದ ತಾಯಿ, ಮರಳಿ ಹೋಗುವೆಯ ಮರಳಿ ಹೋಗುವೆಯ. ಹರಿಯುವ ನದಿಯಲ್ಲಿ ತೆಪ್ಪವ ಮಾಡಿ, ಹರಿಯುವ ನದಿಯಲ್ಲಿ ತೆಪ್ಪವ ಮಾಡಿ, ಜೀವನ ಕತ್ತಲೆ ಮಾಡಿ, ಜೀವನ ಕತ್ತಲೆ ಮಾಡಿ. ಯಾರಿಗೆ ಯಾರೋ ಯಮನ ತೀರ, ಯಾರಿಗೆ ಯಾರೋ ಯಮನ ತೀರ, ಜೀವನ ಸಂಕೋಲೆ ದೂರ, ಜೀವನ ಸಂಕೋಲೆ ದೂರ, ಜೀವನ ಸಂಕೋಲೆ ದೂರ. ಎತ್ತವಳೆದೆಯ ಹಾಲಿನ ಋಣವ, ಎತ್ತವಳೆದೆಯ ಹಾಲಿನ ಋಣವ ತೀರಿಸಲಂದೆ ಬಂದ ತಾಯಿ,
ಹೋಗುವೆಯ ಮರೆತು ಮರೆಯಾಗುವೆಯ. ಈ ಪ್ರಪಂಚದಲ್ಲಿ ದೈವಾನುಗ್ರಹವಿಲ್ಲವರು ಬದುಕಿದ್ದು ವ್ಯರ್ಥವೇ. ವಿಧಾರ್ತನ ನಾಟಕ ಬಲ್ಲವರಾರೋ ಮಾನವ ಜೀವನ ಮೋಹಾನುಕಾರ ಮಾಯೆ ಮಾಯ ಜಾಲ. ವಿಧಿ ಕೈದ ಮೋಸದಿಂದ ಗತಿಗೀತನಾದ ಜಗದೇ. ವಿಧಿ ಕೈದ ಮೋಸದಿಂದ ಗತಿಗೀತನಾದ ಜಗದೇ. ವಿಧಿ ಕೈದ ಮೋಸದಿಂದ ಬಾಳು ಕಣ್ಣೀರ ಜಗದೆ ಪಾಲಿಪನಾರೋ ದೀನನ ದಯದೆ. ಎನ್ನಯ ಬಾಳು ಕಣ್ಣೀರ ಜಗದೆ ಪಾಲಿಪನಾರೋ ದೀನನ ದಯದೆ. ಕನೆಗಾಡಿಸಯ್ಯ ಕರ್ಮದ ಬಂಧನ ಕನೆಗಾಡಿಸಯ್ಯ ಕರ್ಮದ ಬಂಧನ. ದಾರಿಯು ಕಾಣದೆ ಅಂದನ ತನನಾದೆ. ದಾರಿಯು ಕಾಣದೆ ಅಂದನ ತನನಾದೆ. ವಿಧಿ ಕೈ ಮೋಸದಿಂದ ಗತಿಗೀತನಾದ ಜಗದೇ. ವಿಧಿ ಕೈದ ಮೋಸದಿಂದ ವಿಧಿಯೇ ಊಹಿಸಿದೆ ಕಣ್ಣೀರ. ಆ
ವಾಣಿ ಸಂಗೀತದ ವಾಣಿ ಪ್ರಾಣೇಶ್ವರ, ಓ ರಾಣಿ ಸ್ವರ ಸಂಗೀತದ ಮನ ತಣಿಸೆ ಚಿನ್ಮಯ ಗುಣವೇಣಿ ಓ ರಾಣಿ ಬಾಳಿನ ಭಾಗ್ಯದ ದುರೆ ಒಲಿದು ಬಂದ ಶಿವಯೋಗದ ಸಿರೆ. ಬಾಳಿನ ಭಾಗ್ಯದ ದುರೆ ಒಲಿದು ಬಂದ ಶಿವಯೋಗದ ಸಿರೆ. ನಯನ ಕಂಗೊಳಿಸುವ ನವಿಲಾಂಗನಿನ ನಯನ ಕಂಗೊಳಿಸುವ ನವಿಲಾಂಗನಿನ ನುಡಿವೆನು ರಾಗನಲಿವೆನು ರಾಗದ ಸ್ವರಗೀತೆ ಹಾಡಿ ಮನಸ್ಸಿನಲ್ಲಿ ನುಡಿಯುವ ನಲಿಯುವ ಜಗು ಮನಸ್ಸಿನ ಹಾಡುಗದ ರಾಜ ಕವಿಯ ಸಹಜ ಆಗೇನೆ ಹೃದಯದ ನಿಜ ರಾಜ. ಬಾರನ್ನ ಬಾಳಿನ ಭಾಗ್ಯದ ನಿಧಿಯೇ ಒಲಿದು ಬಂದ ಶುಭ ಯೋಗದ ಸಿರಿ ಬಾರನ್ನ ಬಾಳಿನ ಭಾಗ್ಯದ ನಿಧಿಯೇ ಒಲಿದು ಬಂದ ಶುಭ ಯೋಗದ ಸಿರಿಯೇ ನಯನ ಕಂಗೊಳಿಸುವ ನವಿಲಹು ಗರಿಯೇ ನಯನ ಕಂಗೊಳಿಸುವ ನವಿಲಹು ಗರಿಯೇ ಕುಣಿತ ಬಾ ತಾಳಕ್ಕೆ ನಲಿತ ಬಾ ಕುಣಿತ ಬಾ ತಾಳಕ್ಕೆ ನಲಿತ ಬಾ ಕುಣಿತ ನಲಿತ ಜಗವ ನಗಿಸಿ ನಾವು ಹಾಡುವ ಬಾ ಓ ರಾಣಿ ಸ್ವರ ಸಂಗೀತದ ವಾಣಿ ಮನ ತಣಿಸೆ ಚಿನ್ಮಯ ಗುಣವೇಣಿ ಓ ರಾಣಿ. ಪ್ರಾಣೇಶ್ವರ, ನಾನು ನನ್ನ ಹೃದಯಾದ ದೇವನ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೀನಿ. ಇದು ಈಗ ಆಲಪಿಸುತ್ತ ಸ್ವಾಮಿ. ಆಹಾ ದೇವಿ, ನಿನ್ನ ದೇವರ ಸನ್ನಿಧಿಗೆ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುತ್ತಾರೆ? ಪ್ರಾಣೇಶ್ವರ, ಈ ನನ್ನ ಸರ್ವಸ್ವನ್ನೇ ನಿಮ್ಮದಾಗಿ ಕೊಟ್ಟಿರುವಾಗ ಇನ್ನು ನನ್ನದಾಗಿ ಮತ್ತೇನುಳಿದಿದೆ? ಅದು ಹೇಳಲಿ ನಿನ್ನ ಹೃದಯದ ಪ್ರೇಮ ಉತ್ತರ. ಆಹಾ, ಅದು ಮೊದಲು ತಮ್ಮದೇ ಆಗಿರುವುದು, ಪುನಃ ಕೊಡುವ ಅಗತ್ಯವೇನಪ್ರಿಯ? ಆಹಾ, ಎಂತ ಚಾತುರ್ಯವಾದ ನುಡಿ. ಹಬ್ಬಬ್ಬ, ಎಂತ ಸೌಂದರ್ಯ ನುಡಿ, ಎಂತ ಚಾತುರ್ಯ ನಡೆಯಂತ ಗಾಂಭೀರ್ಯ, ಎಂತ ಸೌಂದರ್ಯ ಎಂತ ಚಾತುರ್ಯ ನಡೆಯಂತ ಗಾಂಭೀರ್ಯ, ಎಂತ ಸೌಂದರ್ಯ
ನಾನದನ್ನು ಬಲ್ಲೆನು ಪ್ರೇಯಸಿ. ಆಹಾ ಆದರೆ ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸದಾಗಿ ಪಡೆಯಬೇಕು ಎಂದೇ ನನ್ನ ಅಭಿಲಾಷೆ ದೇವಿ. ಆಹಾ ದೇವರ ಪೂಜೆಯನ್ನು ಬಯಸಿದಾಗ ಭಕ್ತರಾದ ನಾವುಗಳು ನಿರಾಕರಿಸುವುದು. ಎಷ್ಟೇ ಆದರೂ ಪ್ರೇಮದ ವಿಚಾರದಲ್ಲಿ ಮಹಾಪಂಡಿತರಲ್ಲದೆ. ಬನ್ನಿರಿ ಸ್ವಾಮಿ, ಪೀಠವನ್ನು ಅಲಂಕರಿಸಿರಿ. ನಾನು ನನ್ನ ಕೈಯಾರೆ ಹಾಯ್ದು ಕಟ್ಟಿರುವ ಈ ಪುಷ್ಪ ಮಾಲೆಯನ್ನು ಧರಿಸಿ ಭಕ್ತರಲ್ಲಿ ಪ್ರಸನ್ನರಾಗ್ರಿ. ಮನೆ ದಾಸನೆಲ್ಲ ಬಯಸುತ್ತಿದೆ ಸುಂದರ, ಮನೆ ದಾಸನೆಲ್ಲ ಬಯಸುತ್ತಿದೆ ಸುಂದರ. ರಸಮಯ ಸಂಗೀತದೆ, ರಸಮಯ ಸಂಗೀತದೆ, ಅನೇಕಾನಂದ ನಾನಿಡುವ. ಮನೆ ದಾಸನೆಲ್ಲ ಬಯಸುತ್ತಿದೆ ಸುಂದರ. ಬಯಸಿದೆ ನಿನ್ನ ಪ್ರೇಮಾಮೃತವ ನೀಡದೆ ಹೇಗೆ ಓಡುವೆ ದೂರ. ಬಯಸಿದೆ ನಿನ್ನ ಪ್ರೇಮಾಮೃತವ ನೀಡದೆ ಹೇಗೆ ಓಡುವೆ ದೂರ. ನನ್ನ ನಿನ್ನ ಪ್ರೇಮದ ಕಾವ್ಯ, ನನ್ನ ನಿನ್ನ ಪ್ರೇಮದ ಮಿಲನ ಸ್ಥಿರವಾಗಿರಲಿ ದರೆಯೊಳಗೆ, ಸ್ಥಿರವಾಗಿರಲಿ ದರೆಯೊಳಗೆ. ಮಿಲನದ ತನ್ಮನ, ಮಿಲನದ ತನ್ಮನ ಬೆರೆತ ಹಾಗೆ ನಿನಂದದಿ ನನ್ನ ದಾಸೆಯನ್ನು ಬಯಸುತ್ತಿದೆ ರಸಮಯ, ರಸಮಯ ಸಂಗೀತದಿ ಮನಕಾನಂದವ ನೀಡುವ ಆನಂದದಿ ದಾಸೆ ನಿನ್ನ ಬಯಸುತ್ತಿದೆ. ದೇವರು ಪ್ರಸನ್ನನಾಗಿ ಈ ಪಾರ್ಶ್ವದಲ್ಲಿ ಸ್ಥಾನವನ್ನು ಕೊಟ್ಟಿರೋನು. ಬಾ ಕುಳಿತುಕೋ. ಪ್ರಾಣೇಶ್ವರ, ಇದೇನು ಇಂತಹ ನನ್ನಿಂದ ಏನಾದರೂ ಅಪರಾಧವಾಯಿತೆ ಸ್ವಾಮಿ? ಅಪರಾಧವಲ್ಲ ಪ್ರೇಯಸಿ. ಈ ದಿನದ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ಆಹಾ ಆದ್ದರಿಂದ ನಾನು ನಿನ್ನ ಪ್ರೇಮದ ಆರೋಹಣವನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲದಂತಾಯಿತೆ. ಪ್ರಾಣೇಶ್ವರ, ಈ 4 ದಿನಗಳು ಯುದ್ಧದಲ್ಲೇ ನಿರತರಾಗಿದ್ದೀರಿ. ಈ ದಿನವಾದೊಡನೆ ಕಾಲನ್ನು ಕಳೆಯಬಾರದೇಕೆ? ದ್ರೋಣನ ಚಕ್ರಾಯುಹವನ್ನು ಭೇದಿಸಲು ಯಧಿಷ್ಠ ರಾಜೇಂದ್ರನ ಅನುಮತಿಯನ್ನು ಪಡೆಯಲು ಹೊರಟಿರುವೆನು. ನನ್ನನ್ನು ತಡೆಯಬೇಡ, ಸಂತೋಷ ಚಿತ್ತಲಾಗಿ ಕಳುಹಿಸಿಕೊಡು. ಪ್ರಾಣೇಶ್ವರ, ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ನಿಮ್ಮ ಸಂಗಡ ನನ್ನನ್ನು ಕರೆದುಕೊಂಡು ಹೋಗಿ. ನಿಮ್ಮ ತಂದೆ ವಿವಾಹ ಕಾಲದಲ್ಲಿ ಬಲರಾಮನ ಯುದ್ಧ ಮಾಡುವಾಗ ಹತ್ತಿರ ಸಹಾಯ ಮಾಡಿದರಂತೆ. ಈಗ ನಾನು ನಿಮ್ಗೆ ಸಹಾಯಕಳಾಗಿ. ನಮ್ಮ ತಾಯಿಯು ಉಪಾಯವಿಲ್ಲದೆ ಅಸ್ತ್ರಾಧಾರಣ ಮಾಡಬೇಕಾಯಿತು. ಆದರೆ ಸ್ತ್ರೀಯರಿಗೆ ಯುದ್ಧರಂಗವು ಉಚಿತವಾದ ಸ್ಥಾನವಲ್ಲ. ಇದು ಸ್ವಾಮಿ, ಯುದ್ಧಕ್ಕಾಗಿ ಹೊಸ ಬಿಲ್ಲು ಬಾಣ. ಛೇ, ಈ ಕೋಮಲವಾದ ಹಸ್ತಗಳಿಗೆ ಕಾರ್ಯವಿದಲ್ಲ ದೇವಿ. ನಿನ್ನ ಸಖಿಯರು ತಿರಿದು ತಂದ ಹೂಗಳನ್ನು ಎದೇರಿಸು. ರೂಪುಗೊಂಡ ರತಿ ಮನ್ಮಥ ಶಾಯಿನಿ, ನಿನ್ನ ಹೃದಯದ ಮಧ್ಯದಲ್ಲಿ ನನಗೆ ಆಶ್ರಯವನ್ನು ಕೊಡು. ಒಂದೇ ಹೊಸಲಿ ಎಷ್ಟೊಂದು ಪ್ರೇಮದ ಮಾತುಗಳು. ಏನು ಕತೆ ಸ್ವಾಮಿ? ಕಾಂತಿ ನಿನ್ನಯ ಮನವು ಮೋಹಿಸೆಯನ್ನನು ಕಡಿ ಮಾಡುವವೇನೆ ನಿನ್ನೀ ಕರಗಳು. ಕಾಂತಿ ನಿನ್ನಯ ಮನವು ಮೋಹಿಸೆಯನ್ನನು, ಕಾಂತಿ ನಿನ್ನಯ ಮನವು ಮೋಹಿಸೆಯನ್ನನು ಅಡಿ ಮಾಡುವವೇನೆ ನಿನ್ನೆ ಕರಗಳು. ಬಾರೇ ಪ್ರೇಯಸಿ ಸನಿಹ ಬಾರೇ ರೂಪಸಿ.
ನಾಟ್ಯ ಕಲಾದರೆ ನಾಯಕಿಯೇ ಆವೇಶಗಳು ನೀನಿರು ಸರಿಯೇ. ನಾಟ್ಯ ಕಲಾದರೆ ನಾಯಕಿಯೇ ಆವೇಶಗಳು ನೀನಿರು ಸರಿಯೇ. ಆವೇಶಗಳು ನೀನಿರು ಸರಿಯೇ. ಆವೇಶಗಳು ನೀನಿರು ಸರಿಯೇ. ಗಗನದಿಂದ ದರಗಿಳಿದ ಚಂದ್ರ ನಡೆಸಿದ್ದಾರೆ. ಗಗನದಿಂದ ದರಗಿಳಿದ ಚಂದ್ರ ನಡೆಸಿದ್ದಾರೆ. ಬಾರೇ ಪ್ರೇಯಸಿ ಸನಿಹ ಬಾರೇ ಪ್ರೇಯಸಿ. ಇದು ಉಪವಾಸದ ಸಮಯ ಅಲ್ಲ ಉತ್ತರ. ನಾನು ಈ ದಿನದ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ಪ್ರಾಣೇಶ್ವರ, ನೀನು ಹಾಕಿದ ಪ್ರೇಮದ ವಿಜಯಮಾಲೆಯಿಂದ ನಾನು ಭೂಷಿತನಾಗಿ ರಣರಂಗದಲ್ಲಿ ಬೆಳಗುವೆನು. ನನಗೆ ಅನುಜ್ಞೆಯನ್ನು ಕೊಡು. ಸುಖ ಪ್ರೇಮ ಬನದ ಹೋಗಿಲೇ ಸುಖ ಪ್ರೇಮ ಬನದ ಹೋಗಿಲೆ ಸ್ವಪ್ನಸಿನಾಚಿ ನಗುವ ಚಂಚಲ ಸತನ ನಿನ್ನ ತೋಳಿಂದ ಬಳಸಲೆ. ಸುಖ ಪ್ರೇಮ ಬನದ ಹೋಗಿಲೆ ಚಂಚಲೆ ತೋಳಿಂದ ನ ಬಳಸಲೆ. ಸವಿ ಪ್ರೇಮ ಬನದ ಹೋಗಿಲೆ. ದಯಾಮಯ ದೇವಾ ಹರಿಯೇ ಹರಿಯೇ ದಯಾಮಯ ದೇವಾ ಹರಿಯೇ ದಯಾಮಯ ದೇವಾ ದಯಾಮಯ ದೇವಾ ಹರಿಯೇ ದಯಾಮಯ ದೇವಾ ಸೃಜನರ ಪೊರೆಯುವ ಪರಮದಯಾಕರ ಸುಜನರ ಪೊರೆಯುವ ಪರಮದಯಾಕರ ದೀನರ ಪಾಲನ ಆಪದ್ಬಾಂಧವ ದೀನರ ಪಾಲನ ಆಪದ್ಬಾಂಧವ ದಯಾಮಯ ದೇವಾ ಹರಿಯೇ ದಯಾಮಯ ದೇವಾ
ಧರ್ಮವೇ ಜಯವೆಂಬ ದಿವ್ಯ ಮಂತ್ರ ಧರ್ಮವೇ ಜಯವೆಂಬ ದಿವ್ಯ ಮಂತ್ರ ಭಕ್ತರ ಬೇಡಿಕೆ ನಿನದೇ ತಂದೆ ಪಂಚಪಾಂಡವರ ಪಂಕಜನಾಭ ಪಂಚಪಾಂಡವರ ಪಂಕಜನಾಭ ಪಂಕಜನಾಭ ಹರಿಯೇ ಪಂಕಜನಾಭ ದಯಾಮಯ ದೇವ ಹರಿಯೇ